फ्रेंड्स वेलकम बैक टू मै चैनल इवत्तु हत्तने तरगतिया फस्ट लैंग्वेज मोदलनेय गद्य युद्ध हत्तने फस्ट 10th स्टैंडर्ड फस्ट लैंग्वेज फस्ट लेसन युद्ध अदरदु क्वेश्चन आंसर्स ना कोड्ता इदीनि बन्नि स्टार्ट माडोण फस्ट मेनु कोट्टिरुव पदगळिगे ओंदु वाक्यदल्लि उत्तरिसि ರಹೀಲನು ಯಾರು ರಹೀಲ್ ಒಬ್ಬ ವೈದ್ಯ ಯುದ್ಧದಲ್ಲಿ ಗಾಯಗೊಂಡವರಿಗೆ ತುರ್ತು ಚಿಕಿತ್ಸೆ ನೀಡಿ ಅವರ ಪ್ರಾಣ ಉಳಿಸಲು ಪ್ರಯತ್ನಿಸುವ ಡಾಕ್ಟರ್ ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಬೇಕಾದ ಔಷಧ ಹಾಗೂ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪಟ್ಟಿಗಳನ್ನು ಹಿಡಿದುಕೊಂಡಿದ್ದನು ಥರ್ಡ್ ಕ್ವೆಶ್ಚನ್ ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮ ಪಾಲಿಸಲಾಗುತ್ತದೆ ಫೋರ್ತ್ ಕ್ವೆಶ್ಚನ್ ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ ಸಂಕಷ್ಟಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾಗಿ ರಾಹಿಲನು ಮುದುಕಿ ಎದುರಿಗೆ ನುಡಿದನು ಫಿಫ್ತ್ ಒನ್ ಯುದ್ಧದ ಬಗೆಗೆ ಮುದುಕಿಯ ಅಭಿಪ್ರಾಯವೇನು ಯುದ್ಧದ ಬಗೆಗೆ ಮುದುಕಿಗೆ ಕೋಪ ತಿರಸ್ಕಾರ ಭಾವನೆ ಇತ್ತು ಯುದ್ಧದ ಕಾರಣದಿಂದಾಗಿ ತನ್ನ ಗಂಡ ಆಸ್ತಿ ಮಗ ಮೊಮ್ಮಗ ಎಲ್ಲ ದೂರವಾದರು ಎಂದು ಅಭಿಪ್ರಾಯವಿತ್ತು ಸೆಕೆಂಡ್ ಮೈನು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಫಸ್ಟ್ ಕ್ವೆಶನ್ ಡಾಕ್ಟರ್ಗೆ ವಿಮಾನ ಪೈಲಟ್ ಏನು ಹೇಳಿದರು ಡಾಕ್ಟರ್ಗೆ ವಿಮಾನದ ಪೈಲಟ್ ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ ಎಲ್ಲಾದರೂ ಹೇಗಾದರೂ ಉಳಿಯೋಣ ಎಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ವಲ್ಲ ಎಂದು ಹೇಳಿದನು ಸೆಕೆಂಡ್ ಕ್ವೆಶನ್ ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವುವು ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಒಂದು ಬಗೆಯ ಭಯ ಆವರಿಸಿ ಬೆಚ್ಚಿದನು ಅವನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದವು ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ ಆ ಮನೆಯೊಳಗೆ ಏನು ಸಂಭವಿಸುತ್ತದೆ ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮವೇನಾಗಬಹುದು ಈ ಕತ್ತಲೆಯ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿ ಕ್ರೌರ್ಯ ನಡೆಯುತ್ತಿದೆ ಮುಂತಾದ ಪ್ರಶ್ನೆಗಳು ಮೂಡಿದವು ಥರ್ಡ್ ಕ್ವೆಶನ್ ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು ಯುದ್ಧವಂತೆ ಯುದ್ಧ ಈ ಯುದ್ಧದಿಂದ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ ಜಮೀನು ಆಸ್ತಿ ಎಲ್ಲ ಇದ್ದರೂ ನೆಮ್ಮದಿಯಿಂದ ಬದುಕಲು ಈ ಯುದ್ಧ ಬಿಡುತ್ತಿಲ್ಲ ಎಂದು ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದಳು ಫೋರ್ತ್ ಕ್ವೆಶನ್ ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು ಈ ಯುದ್ಧ ನನ್ನ ಮೊಮ್ಮಗುವನ್ನು ಉಳಿಸಲಿಲ್ಲವಲ್ಲ ಯಾರಿಗಾಗಿ ಯಾತಕ್ಕಾಗಿ ಈ ಯುದ್ಧ ಎನ್ನುತ್ತಾ ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದಳು ಥರ್ಡ್ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಫಸ್ಟ್ ಕ್ವೆಶನ್ ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು ಮುದುಕಿಯು ಮಗನು ಯುದ್ಧಕ್ಕೆ ಹೋಗಿದ್ದನು ಆ ಮಗ ಚಿಕ್ಕ ಹುಡುಗನಿದ್ದಾಗ ಯುದ್ಧಕ್ಕೆ ಹೋಗುವ ಅವನ ತಂದೆ ಹಿಂತಿರುಗಲಿಲ್ಲ ಆ ನೋವನ್ನು ನುಂಗುತ್ತಾ ತನ್ನ ಮಗನನ್ನು ಸಾಕಿ ಸಲಹಿದಳು ಮದುವೆಯನ್ನು ಮಾಡಿದಳು ಈಗ ಐದಾರು ವರ್ಷದ ಬಳಿಕ ಸೊಸೆ ಗರ್ಭಿಣಿಯಾದಳು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಮಗ ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು ಅಷ್ಟರಲ್ಲಿ ಬಂತು ಯುದ್ಧ ಅವನೊಮ್ಮೆ ಹಿಂತಿರುಗಿ ಬಂದರೆ ಸಾಕಾಗಿತ್ತು ಈ ವಿಷಯ ತಿಳಿದು ಅಂದರೆ ಮಗು ನಿರ್ಜೀವವಾಗಿ ಹುಟ್ಟಿದ ವಿಷಯ ಕೇಳಿ ಅವನೆಷ್ಟು ಸಂಕಟ ಪಡುತ್ತಾನೋ ಎಂದು ಮುದುಕಿಯು ತನ್ನ ಮಗನ್ನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ರಾಹಿಲನಿಗೆ ವಿವರಿಸಿದಳು ನೆಕ್ಸ್ಟ್ ಸೆಕೆಂಡ್ ಕ್ವೆಶನ್ ರಾಹಿಲನು ಮುದುಕಿಯ ಕುಟುಂಬಕ್ಕಾಗಿ ಮುದುಕಿಯು ರಾಹಿಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ರಾಹಿಲನು ಪ್ರಥಮ ಚಿಕಿತ್ಸೆ ಪಟ್ಟಿಯೊಂದಿಗೆ ಪ್ರಯಾಣ ಮಾಡುತ್ತಿದ್ದಾಗ ವಿಮಾನವು ಶತ್ರುಗಳ ಅಲ್ಲಿ ವಿ ಇಲ್ಲ ನೀವು ವಿ ಸೇರಿಸ್ಕೊಳ್ಳಿ ವಿಮಾನವು ಶತ್ರುಗಳ ದಾಳಿಗೆ ಬಲಿಯಾಗಿ ರಾಹಿಲನು ಸಮುದ್ರದಲ್ಲಿ ಬಿದ್ದನು ಬಿದ್ದ ರಭಸಕ್ಕೆ ಒಂದು ಕಾಲನ್ನು ಕಳೆದುಕೊಂಡನು ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆ ಜೊತೆಗೆ ಗುಡುಗು ಸಿಡಿಲು ಆ ಸಿಡಿಲಿನ ಮಿಂಚಿನ ಬೆಳಕಿನಲ್ಲಿ ಈಜುತ್ತಾ ದಡ ಸೇರಿದನು ತಾನೆಲ್ಲಿದ್ದೇನೆ ಎಂಬ ಅರಿವು ಇಲ್ಲದಿದ್ದರೂ ಮಿಂಚಿನ ಬೆಳಕಿನಲ್ಲಿ
ತೆವಳುತ್ತಲೇ ದೂರದಲ್ಲಿ ಕಾಣುತ್ತಿದ್ದ ಒಂಟಿ ಮನೆಗೆ ಬಂದು ಬಾಗಿಲು ಬಡಿದು ಬಾಗಿಲು ತೆಗೆಯಲು ಕೇಳಿಕೊಂಡನು. ಮುದುಕಿ ಅನುಮಾನದಿಂದಲೇ ಬಾಗಿಲು ತೆಗೆದಳು. ಅಷ್ಟರಲ್ಲಿ ಮುದುಕಿಯ ಸೊಸೆ ಹೆರಿಗೆ ನೋವಿನಿಂದ ನರಳುತ್ತಿದ್ದುದನ್ನು ಕೇಳಿ ರಾಹಿಲನು ತಾನೊಬ್ಬ ಡಾಕ್ಟರ್ ಎಂದು ಅಪ್ಪಣೆ ಕೊಟ್ಟರೆ ಸೊಸೆಯನ್ನು ಪರೀಕ್ಷಿಸುವುದಾಗಿ ಅಪ್ಪಣೆ ಕೇಳಿದಾಗ ಸಂತೋಷದಿಂದಲೇ ಒಪ್ಪಿಕೊಂಡಳು. ಮುದುಕಿಗೆ ಬಿಸಿ ನೀರು ತರಲು ಹೇಳಿ ಹೆರಿಗೆ ನೋವಿನಿಂದಾಗಿ ನರಳುತ್ತಿದ್ದ ಆ ಹೆಣ್ಣು ಮಗಳನ್ನು ನೋಡಿ ಪರೀಕ್ಷಿಸಿದನು. ಸ್ಥಿತಿ ಗಂಭೀರವಾಗಿತ್ತು. ತುರ್ತಾಗಿ ಆಸ್ಪತ್ರೆ ಸೇರಿಸಿದರೆ ಮಾತ್ರ ಉಳಿಯುವುದು ಸಾಧ್ಯ ಎಂದು ಗೊತ್ತಿದ್ದರೂ ಅದು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ಒಂದೆಡೆ ಕತ್ತಲು, ಧಾರಾಕಾರವಾಗಿ ಸುರಿಯುವ ಮಳೆ, ಎಲ್ಲಕ್ಕಿಂತ ಹೆಚ್ಚಾಗಿ ಯುದ್ಧ ನಡೆಯುತ್ತಿತ್ತು. ಬಹಳ ಪ್ರಯಾಸದಿಂದ ನಿರ್ಜೀವ ಮಗುವನ್ನು ಹೊರತೆಗೆದು ಆ ಮುದುಕಿಯು ಸೊಸೆಯನ್ನು ಬದುಕಿಸಿದನು. ಈ ರೀತಿ ರಾಹಿಲನು ಮುದುಕಿಗೆ ಸಹಾಯ ಮಾಡಿದನು. ಇದೇ ರೀತಿ ಮುದುಕಿಯು ರಾಹಿಲನನ್ನು ಮಂಚದಡೆಯಲ್ಲಿ ಇರಲು ಹೇಳಿ ಆತನನ್ನು ಹುಡುಕಿಕೊಂಡು ಬಂದ ಸೈನಿಕರಿಗೆ ಮನೆಯಲ್ಲಿ ಯಾರೂ ಇಲ್ಲ ಎಂದೇಳಿ ಸೈನಿಕರನ್ನು ಹೊರಗೆ ಕಳುಹಿಸಿ ಆತನನ್ನು ಶತ್ರುಗಳಿಗೆ ಒಪ್ಪಿಸದೆ ಆಕೆ ತನ್ನ ಮಗನ ಬಟ್ಟೆಗಳನ್ನು ಕೊಟ್ಟು ಕಾಲಿಗೆ ಕಟ್ಟಲು ಮರದ ತುಂಡು ಬಟ್ಟೆ ಕೊಟ್ಟು ಅಲ್ಲಿಯೇ ಒಂದೆರಡು ದಿನ ಉಳಿಯಲು ಅವಕಾಶ ಕಲ್ಪಿಸುತ್ತಾಳೆ. ಈ ರೀತಿ ಮುದುಕಿಯು ರಾಹಿಲನಿಗೆ ಸಹಾಯ ಮಾಡುತ್ತಾಳೆ. ಥರ್ಡ್ ಕ್ವಶನ್, ಯುದ್ಧದಿಂದ ಆಗುವ ಅನಾಹುತಗಳ ಬಗ್ಗೆ ಅಭಿಪ್ರಾಯವನ್ನು ಬರೆಯಿರಿ. ಧರ್ಮ ಪ್ರಚಾರ, ಜನಾಂಗ ದ್ವೇಷ, ಬಲ ಪ್ರದರ್ಶನ, ರಾಜ್ಯದಾಹ ಮುಂತಾದ ನಾನಾ ಕಾರಣಗಳಿಂದ ದೇಶಗಳ ನಡುವೆ ಯುದ್ಧಗಳು ನಡೆಯುತ್ತವೆ. ಯುದ್ಧದಲ್ಲಿ ಪಾಲ್ಗೊಳ್ಳುವ ಸೈನಿಕರಷ್ಟೇ ಅಲ್ಲದೆ ಲಕ್ಷಗಟ್ಟಲೆ ಸಾಮಾನ್ಯ ನಾಗರಿಕರು ಯುದ್ಧದ ದೆಸೆಯಿಂದ ಸಾಯುತ್ತಾರೆ. ಯುದ್ಧಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಬಗೆಬಗೆಯ ಅನಾಹುತಗಳನ್ನು ಉಂಟು ಮಾಡುತ್ತದೆ. ಯುದ್ಧ ಆರಂಭವಾದಾಗ ಸಮರ್ಥರಾದ ಯುವಕರನ್ನೇ ಬಲಾತ್ಕಾರವಾಗಿ ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಗುತ್ತದೆ. ಯುದ್ಧದಲ್ಲಿ ಬದುಕಿ ಬರುವ ಅನಿಶ್ಚಿತ ಬದುಕಿ ಉಳಿದರೂ ಅಂಗವೈಕಲ್ಯಗಳಿಂದ ಪಾರಾಶ್ರಯ ಪಡೆಯುವವರಾಗಿರುವುದೇ ಹೆಚ್ಚು. ಸಮಾಜದಲ್ಲಿ ಕೇವಲ ವಿಧವೆಯರು, ಮುದುಕರು, ನಿರಾಶ್ರಿತರೇ ಹೆಚ್ಚಾಗುವಂತಾಗುತ್ತದೆ. ಸಮಾಜದ ಸಹಜ ಸ್ಥಿತಿಗೆ ಕೆಡುತ್ತದೆ. ಯುದ್ಧದ ವೆಚ್ಚಕ್ಕಾಗಿ ಜನರು ಬೆವರು ಸುರಿಸಿ ಗಳಿಸಿದ ಹಣ, ದವಸ ಧಾನ್ಯ ವಸ್ತುಗಳು ಬಲಾತ್ಕಾರವಾಗಿ ಕಸಿದುಕೊಳ್ಳಲಾಗುತ್ತದೆ. ದುಡಿಯುವವರಿಗಿಲ್ಲದೆ ಉತ್ಪಾದನೆ ಕುಸಿಯುತ್ತದೆ. ಬೆಲೆಗಳು ಹೆಚ್ಚಾಗುತ್ತವೆ. ಅಗತ್ಯ ವಸ್ತುಗಳ ಅಭಾವ ಉಂಟಾಗುತ್ತದೆ. ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತದೆ. ಸಿರಿವಂತ ಬಡವರ ಅಂತರ ಹೆಚ್ಚುತ್ತದೆ. ಗೆದ್ದವರು ಸೋತವರ ಮೇಲೆ ದಬ್ಬಾಳಿಕೆ ನಡೆಸುತ್ತಾರೆ. ಬಲಾತ್ಕಾರವಾಗಿ ಮತ ಧರ್ಮಗಳ ಜಾತಿಗಳ ಪರಿವರ್ತನೆಗಳನ್ನು ಕೈಗೊಳ್ಳಲಾಗುತ್ತದೆ. ಅನ್ಯ ಸಂಸ್ಕೃತಿಯ ಪ್ರಭಾವಕ್ಕೆ ಆಚರಣೆಗೆ ಒಳಗಾಗಬೇಕಾಗುತ್ತದೆ. ನೆಕ್ಸ್ಟ್ ಮೇನು, ಕೊಟ್ಟಿರುವ ವಾಕ್ಯಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಸಾರಾ ಅಬೂಬಕ್ಕರ್ ಅವರ ಯುದ್ಧ ಎನ್ನುವ ಸಣ್ಣ ಕಥೆಯಿಂದ ಈ ವಾಕ್ಯವನ್ನು ಆಯ್ಕೆ ಮಾಡಲಾಗಿದೆ. ಸೈನಿಕ ವೈದ್ಯ ರಾಹಿಲ್ ಮನೆಯವರನ್ನು ಕರೆದು ಹೀಗೆ ಕೇಳಿಕೊಳ್ಳುತ್ತಾನೆ. ಶತ್ರು ದೇಶದ ಗಡಿಯ ಪ್ರದೇಶಕ್ಕೆ ಬಂದ ವಿಮಾನಕ್ಕೆ ಸ್ವದೇಶದ ಸಂಪರ್ಕ ತಪ್ಪುತ್ತದೆ. ಪೈಲಟ್ ಗೊಂದಲದಲ್ಲಿರುವಾಗಲೇ ವೈರಿಗಳು ದಾಳಿ ಮಾಡಿ ವಿಮಾನವನ್ನು ಸ್ಫೋಟಿಸುತ್ತಾರೆ. ವಿಮಾನ ನೂರಾರು ಚೂರುಗಳಾಗಿ ಚದುರಿ ಬೀಳುತ್ತದೆ. ವಿಮಾನದಲ್ಲಿದ್ದ ವೈದ್ಯ ರಾಹಿಲ್ ಸಮುದ್ರದಲ್ಲಿ ಮುಳುಗಿ ಚೇತರಿಸಿಕೊಂಡು ಈಜಿ ಮಿಂಚಿನ ಬೆಳಕಿನಲ್ಲಿ ದಡ ಸೇರುತ್ತಾರೆ. ಅವನ ಒಂದು ಕಾಲಿಗೆ ಪೆಟ್ಟಾಗಿ ಅಲುಗಾಡಿಸಲಾಗದಷ್ಟು ನೋವು ಕೊಡುತ್ತಿತ್ತು. ಮತ್ತೊಮ್ಮೆ ಮಿಂಚಿದಾಗ ಹತ್ತಿರದಲ್ಲಿಯೇ ಒಂದು ಮನೆ ಇರುವುದನ್ನು ಕಾಣಿಸಿ ಅಲ್ಲಿಗೆ ಹೋಗಿ ರಕ್ಷಣೆ ಪಡೆಯಬೇಕೆಂದು ಅವನು ತೆವಳತೊಡಗಿದ್ದನು. ಆಗಲೇ ಆ ಮನೆಯ ಬೆಳಕಿನಿಂದ ಮಹಿಳೆಯೊಬ್ಬಳ ಆರ್ತನಾದ ಕೇಳಿಸಿತು. ಬೆಳಕು ಹೊರ ಸೂಚಿಸಿದ ಆ ಮನೆಯನ್ನು ಯಾವ ಅಪಾಯ ಸಂಭವಿಸುತ್ತದೆಯೋ ಎಂಬುದು ಅವನು ಚಿಂತೆಗೊಳಗಾದಾಗ ಮತ್ತೊಮ್ಮೆ ಸಂಕಟದ ಕೂಗು ಕೇಳಿಸಿತು. ಜೊತೆಗೆ ಬೇರೊಬ್ಬ ಮಹಿಳೆ ಸಂತೈಸುವ ಧ್ವನಿಯೂ ಕೇಳಿಬಂತು. ರಾಹಿಲ್ ಹೇಗೋ ತೆವಳುತ್ತಾ ಮನೆಯ ಮೆಟ್ಟಿಲು ಹತ್ತಿ ಬಾಗಿಲು ಬಡಿದಾಗ ಒಳಗಿನಿಂದ ಯಾರದು ಈ ವೇಳೆಯಲ್ಲಿ ಕತ್ತಲಲ್ಲಿ ಎಂದು ಒಬ್ಬಳು ಹೆಂಗಸು ಗಟ್ಟಿಯಾಗಿಯೇ ಪ್ರಶ್ನಿಸಿದಳು. ಆಗ ರಾಹಿಲ್, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ ಎಂದು ಬೇಡಿಕೊಂಡ. ರಾಹಿಲ್ ನೀರಿನಲ್ಲಿ ಮುಳುಗಿ ಮಳೆಯಲ್ಲಿ ನೆನೆದು ಒದ್ದೆ ಮುದ್ದೆಯಾಗಿದ್ದ. ಒಂದು ಕಾಲಿಗೆ ಬಲವಾದ ಪೆಟ್ಟಾಗಿತ್ತು. ಸ್ವದೇಶವೋ ವೈರಿಗಳ ನಾಡೋ ಎನ್ನುವುದು ಆ ಕಾರ್ಗತ್ತಲಲ್ಲಿ ಅವನಿಗೆ ತಿಳಿಯಲು ಸಾಧ್ಯವಾಗಲಿಲ್ಲ.
ಅವನಿಗೆ ರಕ್ಷಣೆ ಆಸರೆ ಬೇಕಾಗಿತ್ತು. ಮನೆಯವರಿಗೂ ಬೇರೆಯವರಿಗೂ ನೆರವಿನ ಅಗತ್ಯವಿತ್ತು. ಈ ಸಂದರ್ಭದಲ್ಲಿ ರಾಹಿಲ್ ಆ ಮನೆಯವರನ್ನು ಬಾಗಿಲು ತೆಗೆಯುವಂತೆ ಬೇಡಿಕೊಂಡ. ರಾಹಿಲ್ನ ಬೇಡಿಕೆಯಲ್ಲೇ ಅವನ ದೈನ್ಯಾವಸ್ಥೆ ಹಾಗೂ ನೋವಿನ ಸ್ಥಿತಿಯನ್ನು ಅರಿಯಬಹುದಾಗಿದೆ. ಸೆಕೆಂಡ್ ಕ್ವಶನ್ನು, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ. ಸಾರಾ ಅಬುಬಕ್ಕರ್ ಅವರ ಯುದ್ಧ ಕಥೆಯಿಂದ ಈ ಹೇಳಿಕೆಯನ್ನು ಆರಿಸಿಕೊಳ್ಳಲಾಗಿದೆ. ಮುದುಕಿಯ ಮನೆಯ ಒಳಗೆ ಬಂದ ರಾಹಿಲ್ ಒಳಕೋಣೆಯಿಂದ ಕೇಳಿಬರುತ್ತಿದ್ದ ಆರ್ತನಾದಕ್ಕೆ ಕಾರಣವನ್ನು ವಿಚಾರಿಸಿದ ಮುದುಕಿಯು ತನ್ನ ಗರ್ಭಿಣಿ ಸೊಸೆಯ ಹೆರಿಗೆಯ ನೋವು ಹಾಗೂ ಆಸ್ಪತ್ರೆ ಅಥವಾ ಸೂಲಗಿತ್ತಿಯ ಸಹಾಯ ಪಡೆಯಲಾಗದ ಪರಿಸ್ಥಿತಿಯನ್ನು ವಿವರಿಸಿದಳು. ಆಗ ರಾಹಿಲ್, ತಾನೊಬ್ಬ ವೈದ್ಯ, ನಿಮ್ಮ ಸೊಸೆಯನ್ನು ತೋರಿಸಿ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧ ಮಾಡಿ ಎಂದನು. ಆಗ ಅತ್ತೆಗೆ ದೇವರೇ ಅವನನ್ನು ಕಳುಹಿಸಬೇಕೆಂದು ಎನಿಸಿತು. ರಾಹಿಲನಿಗೆ ಬಟ್ಟೆ ಬದಲಾಯಿಸಲೆಂದು ಮಗನ ಬಟ್ಟೆಗಳನ್ನು ತಂದುಕೊಟ್ಟಳು. ಆಗ ರಾಹಿಲನ ಕಾಲಿಗೆ ಆಗಿರುವ ಪೆಟ್ಟನ್ನು ವಿಚಾರ ಅವಳಿಗೆ ತಿಳಿಯಿತು. ಮುದುಕಿ ದೀಪ ಹಿಡಿದು ಸೊಸೆಯಿದ್ದ ಕೋಣೆಯತ್ತ ನಡೆದಳು. ರಾಹಿಲ್ ತೆವಳುತ್ತಲೇ ಅವಳನ್ನು ಹಿಂಬಾಲಿಸಿದ. ಮಂದ ಬೆಳಕಿನಲ್ಲಿಯೇ ಅವಳ ಸೊಸೆಯನ್ನು ದಿಟ್ಟಿಸಿದ. ಆನಂತರ ಮುದುಕಿಗೆ ಮೇಲಿನ ಮಾತುಗಳನ್ನು ಹೇಳಿದ. ಅವನ ಈ ಮಾತುಗಳಿಂದ ಆತನ ಶೀಘ್ರ ನಿರ್ಧಾರ ಮತ್ತು ಕಾರ್ಯತತ್ಪರತೆಗಳನ್ನು ಗುರುತಿಸಬಹುದು. ಥರ್ಡ್ ಕ್ವಶನ್, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ. ಸಾರಾ ಅಬುಬಕ್ಕರ್ ಅವರ ಯುದ್ಧ ಎನ್ನುವ ಕಥೆಯಿಂದ ಈ ವಾಕ್ಯವನ್ನು ಎತ್ತಿಕೊಳ್ಳಲಾಗಿದೆ. ಎರಡು ದೇಶಗಳ ನಡುವೆ ಯುದ್ಧ ನಡೆಯುತ್ತಿದೆ. ಬ್ಲ್ಯಾಕ್ಔಟ್ ನಿಯಮ ಪಾಲನೆಯಾಗುತ್ತಿದೆ. ಅಂಥ ಸಮಯದಲ್ಲಿಯೇ ಗರ್ಭಿಣಿಯೊಬ್ಬಳಿಗೆ ತೀವ್ರ ಹೆರಿಗೆಯ ನೋವು ಆರಂಭವಾಗಿದೆ. ಮನೆಯಲ್ಲಿ ಆ ಗರ್ಭಿಣಿ ಮತ್ತು ಅವಳ ವಯಸ್ಸಾದ ಅತ್ತೆ ಮಾತ್ರ ಗಂಡಸರು ಯಾರೂ ಇರಲಿಲ್ಲ ಯುದ್ಧದ ದೆಸೆಯಿಂದ. ಆಸ್ಪತ್ರೆಯ ಸೂಲಗಿತಿಯ ನೆರವು ಪಡೆಯುವುದು ಅಸಾಧ್ಯವಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ವಿಮಾನ ಅಪಘಾತಕ್ಕೆ ಈಡಾದ ಗಾಯಗೊಂಡ ರಾಹಿಲ್ ಬದುಕಿ ಆಸರೆ ಬೇಡಿ ಆ ಮನೆಗೆ ಬಂದ. ಅವನು ವೈದ್ಯನೆಂದು ತಿಳಿದಾಗ ಗರ್ಭಿಣಿಯ ಅತ್ತೆ ಮುದುಕಿಗೆ ದೇವರೇ ಅವನನ್ನು ಅಲ್ಲಿಗೆ ಕಳಿಸಿರಬೇಕೆನಿಸಿತು. ರಾಹಿಲ್ ಗರ್ಭಿಣಿಯನ್ನು ಪರೀಕ್ಷಿಸಿ ಕಷ್ಟಪಟ್ಟು ಹೆರಿಗೆ ಮಾಡಿಸಿ ಮಗು ಉಳಿಯಲಿಲ್ಲ. ತಾಯಿ ಬದುಕಿದಳು. ಅನಂತರ ಅವನು ತನ್ನ ಕಾಲಿಗೆ ಆರೈಕೆ ಮಾಡಿಕೊಂಡ. ಮಲಗಲು ಜಾಗ ತೋರಿಸುವಂತೆ ಕೇಳಿಕೊಂಡ. ಮುದುಕಿಗೆ ಅವನು ತಮ್ಮವನೇ, ವೈರಿ ದೇಶದವನೇ ಎನ್ನುವ ಸಂದೇಹ ಕಾಡುತ್ತಿತ್ತು. ಅಷ್ಟರಲ್ಲಿ ಒಳಗೆ ಯಾರು ಬಾಗಿಲು ತೆರೆಯಿರಿ ಎನ್ನುವ ಅಧಿಕಾರವಾಣಿ ಕೇಳಿಸಿತು. ಆಗ ಮುದುಕಿಗೆ ಈತ ತಮ್ಮವನಲ್ಲ, ವೈರಿಗಳ ಕಡೆಯವನು ಎಂದು ಖಚಿತವಾಯಿತು. ಸಿಟ್ಟು ಬಂತು. ಬಾಗಿಲು ತೆರೆಯಲು ಮುಂದಾದಳು. ಅವನ ಮುಖದಲ್ಲಿ ನೋಡಿದಳು. ಅವಳಿಗೆ ಅವನ ಕಣ್ಣುಗಳ ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ತೋರಿದವು. ಅಸಹಾಯಕತೆ ದೈನ್ಯತೆ ಅವಳಿಗೆ ಗೋಚರಿಸಿತು. ಅದೇ ಸಮಯದಲ್ಲಿಯೇ ರಾಹಿಲ್ ಬಾಗಿಲು ತೆರೆಯಬೇಡಿ ಎಂದು ಸನ್ನೆಯನ್ನು ಮಾಡಿದನು. ಮುದುಕಿಯ ರೋಷ ಇಳಿಯಿತು. ಅವನನ್ನು ತನ್ನ ಮಗನನ್ನು ಕಂಡಳು. ರಾಹಿಲನ್ನು ರಕ್ಷಿಸಲು ನಿರ್ಧರಿಸಿದಳು. ಮುದುಕಿಯಲ್ಲಿ ಅರಳಿದ ಮಾತೃ ಹೃದಯದಲ್ಲಿ ಇಲ್ಲಿ ಗಮನಿಸಬಹುದಾಗಿದೆ. ಫೋರ್ತ್ ಕ್ವಶನ್, ನನ್ನ ಮೊಮ್ಮಗುವಿನ ಹೆಣವಿಲ್ಲದೆ ಇಲ್ಲಿ ಎಂದು ಅದನ್ನು ನೋಡಿ. ಪ್ರಸ್ತಾವನೆ: ಪ್ರಸ್ತುತ ಈ ವಾಕ್ಯವನ್ನು ಶ್ರೀಮತಿ ಸಾರಾ ಅಬುಬಕ್ಕರ್ ಅವರ ರಚಿಸಿರುವ ಯುದ್ಧ ಎಂಬ ಕಥಾಭಾಗದಿಂದ ಆರಿಸಲಾಗಿದೆ. ಇದನ್ನು ಚಪ್ಪಲಿಗಳು ಎಂಬ ಕಥಾ ಸಂಕಲನದಿಂದ ಆರಿಸಲಾಗಿದೆ. ಸಂದರ್ಭ: ಗುಡುಗು ಮಿಂಚಿನೊಂದಿಗೆ ಧಾರಾಕಾರವಾಗಿ ಸುರಿಯುತ್ತಿದ್ದ ವೇಳೆಯಲ್ಲಿ, ಅಲ್ಲದೆ ಬ್ಲಾಕ್ಔಟ್ ನಿಯಮ ಪಾಲಿಸಬೇಕಾದ ಕಡು ಕತ್ತಲೆಯಲ್ಲಿ, ಊರ ಒಂಟಿ ಮನೆಗೆ ಶತ್ರುಗಳು ತಮ್ಮ ಶತ್ರುವಿನ ತಪಾಸಣೆಗಾಗಿ ಬಂದಾಗ ದುಃಖದಲ್ಲಿದ್ದ ಮುದುಕಿ ಶತ್ರುಗಳಿಗೆ ಈ ಮಾತನ್ನು ಹೇಳಿದಳು. ಯುದ್ಧದ ಕರಾಳ ರಾತ್ರಿಯಲ್ಲಿ ಮುದುಕಿಯ ಸೊಸೆ ತುಂಬು ಗರ್ಭಿಣಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದಳು. ಆ ಸಹಾಯಕ್ಕೆ ಡಾಕ್ಟರ್ ರಾಹಿಲ್ ಆಶ್ರಯ ಬೇಡಿ ಬಂದನು. ಮನೆಯ ಪರಿಸ್ಥಿತಿ ಕಂಡು ತುಂಬ ಗಂಭೀರವಾಗಿತ್ತು. ಆಕೆಯನ್ನು ಮಗುವನ್ನು ಉಳಿಸಲು ಬಹಳ ಕಷ್ಟವಾಯಿತು. ತಾಯಿಯನ್ನು ಉಳಿಸಿದ ರಾಹಿಲ್ ಮಗುವನ್ನು ಉಳಿಸಲಾಗಲಿಲ್ಲ. ಇದರಿಂದ ಮುದುಕಿ ಹಾಗೂ ಸೊಸೆಗೆ ತುಂಬ ನಿರಾಸೆಯಾಗಿ ರೋಧಿಸುತ್ತಿದ್ದರು. ಇದೇ ಸಂದರ್ಭದಲ್ಲಿ ಶತ್ರುವನ್ನು ಹುಡುಕುತ್ತಾ ಬಂದ ಸೈನಿಕನಿಗೆ ಮುದುಕಿ ಈ ಮೇಲ್ಕಂಡ ಮಾತನ್ನು ಹೇಳಿ ಆ ಮಗುವನ್ನು ತೋರಿಸಿದಳು. ವಿಶೇಷತೆ: ಯುದ್ಧದ ಪರಿಣಾಮ ಇಲ್ಲಿ ಕಂಡು ಬರುತ್ತದೆ. ಒಂದು ವೇಳೆ ಯುದ್ಧ ಇಲ್ಲದಿದ್ದಲ್ಲಿ ಮಗುವನ್ನು ಬದುಕಿಸಬಹುದೆಂಬ ಆಸೆ ಅವರಲ್ಲಿತ್ತು. ನೆಕ್ಸ್ಟ್ ಮೇನು, ಕೊಟ್ಟಿರುವ ನಾಲ್ಕು ಉತ್ತರಗಳನ್ನು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ರಾಹಿಲನ ದೇಹದಲ್ಲಿ ಡ್ಯಾಶ್ ಸಂಚಾರವಾದಂತಾಯಿತು. ಉತ್ತರ: ಹೊಸರಕ್ಕೆ. ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಡ್ಯಾಶ್ ಕೇಳಿ ಬಂತು, ಸಾಂತ್ವನ. ಮುದುಕಿ ಮತ್ತು ಸೊಸೆಯ ಡ್ಯಾಶ್ ಮನೆಯ ಮೂಲೆ ಮೂಲೆಯನ್ನು ಪ್ರತಿಧ್ವನಿಸಿತು ರೋದನೆ.
ಹೆಚ್ಚಿನ ಅಭ್ಯಾಸಕ್ಕಾಗಿ ನೋಡಿ ಫಸ್ಟ್ ಮೇನ್ ಅದರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಸಾರಾ ಅಬೂಬಕರ್ ಅವರ ಸಂಕ್ಷಿಪ್ತ ಪರಿಚಯ ಮಾಡಿರಿ. ಉತ್ತರ ಲೇಖಕಿ ಪರಿಚಯ ಶೀರ್ಷಿಕೆಯ ಒಂದು ನಾನು ಇದರದ ಪರಿಚಯನ ನಾನು ಲೇಖಕಿಯ ಪರಿಚಯದಲ್ಲಿ ಒಂದು ನೆಕ್ಸ್ಟ್ ಲಾಸ್ಟ್ ಮೇನಲ್ಲಿ ಕೊಟ್ಟಿದ್ದೀನಿ. ಓಕೆನಾ, ಆ ನೆಕ್ಸ್ಟ್ ಕ್ವಶನ್ ನೋಡೋಣ. ಯುದ್ಧದ ಕಾರಣಗಳು ಹಾಗೂ ದುಷ್ಪರಿಣಾಮಗಳನ್ನು ನಾಲ್ಕೈದು ವಾಕ್ಯಗಳಲ್ಲಿ ವಿವರಿಸಿ. ಯುದ್ಧಗಳನ್ನು ಪುರಾಣ ಇತಿಹಾಸಗಳ ಕಾಲದಿಂದಲೂ ಇರುವಂಥದ್ದೇ ಆಗಿವೆ. ಪುರಾಣಗಳಲ್ಲಿ ಕುರುಕ್ಷೇತ್ರ ಮಹಾಯುದ್ಧ, ರಾಮ ರಾವಣರ ಯುದ್ಧ, ಧಾರ್ಮಿಕ ಸಂಘರ್ಷಣೆಗಳ ಯುದ್ಧಗಳು ಸಾಕ್ಷಿಯಾದರೆ ಇತಿಹಾಸ ಎಂದರೆ ಯುದ್ಧ ಎನ್ನುವಷ್ಟರಲ್ಲಿ ಮಟ್ಟಿಗೆ ಪ್ರಖ್ಯಾತಿಯಾಗಿದೆ. ಯಾವುದೇ ಯುದ್ಧಗಳಿಗೆ ಕಾರಣಗಳು ಹಾಗೂ ಅವುಗಳಿಂದ ಉಂಟಾಗುವ ದುಷ್ಪರಿಣಾಮಗಳು ಮಾತ್ರ ಮಾನವ ಸಮಾಜದಲ್ಲಿ ಗಂಭೀರ ಮುದ್ರೆಯನ್ನು ನೆತ್ತುತ್ತಿದೆ. ಯುದ್ಧಕ್ಕೆ ಕಾರಣಗಳು ಎಂದಾಗ ರಾಜ್ಯ ವಿಸ್ತರಣೆ, ಲೋಭ, ಶಕ್ತಿ ಪ್ರದರ್ಶನ, ಕೌಟುಂಬಿಕ ಕಲಹ, ದ್ವೇಷ ಸಾಧನೆಗಳು ಕಾರಣವಾಗುತ್ತವೆ. ಇದರ ದುಷ್ಪರಿಣಾಮಗಳೆಂದರೆ ಸಾವು ನೋವು, ಆಸ್ತಿ ಮಾನಹಾನಿ, ಧರ್ಮ ಭಿನ್ನತೆ, ದೇಶ ಭಿನ್ನತೆ, ಮಿತ್ರರು ವೈರಿಗಳಾಗಬಹುದು, ಮಾನವೀಯ ಮೌಲ್ಯಗಳು ನಡವಳಿಕೆಗಳು ನಶಿಸಿ ಹೋಗಿ ಮನುಷ್ಯ ಕಾಡು ಕ್ರೂರವಾಗುತ್ತಾನೆ, ಇಲ್ಲವೇ ರಾಕ್ಷಸನಾಗುತ್ತಾನೆ. ಎಲ್ಲೆಲ್ಲೂ ಕ್ರೌರ್ಯ, ಅಶಾಂತಿ, ರಾರಾಜಿಸುತ್ತವೆ, ತಾಂಡವಾಡುತ್ತವೆ. ಸೆಕೆಂಡ್ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ವೈದ್ಯನ ಹೆಸರೇನು? ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ವೈದ್ಯನ ಹೆಸರು ರಾಹಿಲ್. ಡಾಕ್ಟರ್ ರಾಹಿಲ್ ಯಾವ ಉಡುಪು ಧರಿಸಿದ್ದರು? ಸೈನಿಕ ಉಡುಪನ್ನು ಧರಿಸಿದ್ದರು. ಬ್ಲಾಕ್ಔಟ್ ಎಂದರೇನು? ಇದೊಂದು ನಿಯಮ. ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿ ಉರಿಸದೆ ಕತ್ತಲೆಯಲ್ಲೆದ್ದು ರಕ್ಷಿಸಿಕೊಳ್ಳುವುದನ್ನು ಬ್ಲಾಕ್ಔಟ್ ಎನ್ನುವರು. ಡಾಕ್ಟರ್ ರಾಹಿಲ್ಗೆ ಆದ ತೊಂದರೆ ಏನು? ಡಾಕ್ಟರ್ ರಾಹಿಲ್ಗೆ ಒಂದು ಕಾಲು ಮುರಿದು ಹೋಗಿತ್ತು. ಥರ್ಡ್ ಮೇನು, ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಳಗೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ. ಈ ವಾಕ್ಯವನ್ನು ಪೈಲಟ್ ಡಾಕ್ಟರ್ ರಾಹಿಲ್ಗೆ ಹೇಳಿದನು. ಸೆಕೆಂಡ್ ಒನ್ನು, ಈ ಮಳೆಯಲ್ಲಿ ಈ ಕತ್ತಲಲ್ಲಿ ಯಾರನ್ನು ಕರೆಯಲಿ? ಮುದುಕಿ ತನ್ನ ಸೊಸೆ ಹೆರಿಗೆ ನೋವು ಅನುಭವಿಸುತ್ತಿದ್ದಾಗ ಹೇಳಿದಳು. ಥರ್ಡ್ ಕ್ವಶನ್, ಯಾರಮ್ಮ ಅದು, ಏನಾಗಿದೆ? ಆನ್ಸರ್, ಡಾಕ್ಟರ್ ರಾಹಿಲ್ ಮನೆಯ ಯಜಮಾನಿ ಮುದುಕಿಗೆ ಹೇಳಿದಳು. ಪ್ರಶ್ನೆ ನಾಲ್ಕು, ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿತಾನೆ, ಮುದುಕಿ ಡಾಕ್ಟರ್ ರಾಹಿಲ್ಗೆ ಹೇಳಿದಳು. ಆಗಲೂ ಯುದ್ಧವಾಗುತ್ತಾ ಅಜ್ಜಿ? ಡಾಕ್ಟರ್ ರಾಹಿಲ್ ಮನೆ ಯಜಮಾನಿ ಮುದುಕಿಗೆ ಕೇಳಿದನು. ಫೋರ್ತ್ ಮೇನು, ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಆರ್ತನಾದ, ದೂರದಿಂದ ಆರ್ತನಾದ ಕೇಳಿ ಬರುತ್ತಿತ್ತು. ಸಾಂತ್ವನ, ನಮ್ಮ ತಂದೆ ತಾಯಿ ನನಗೆ ಸಾಂತ್ವನ ಹೇಳಿದರು. ಹಂಬಲ, ನನಗೆ ವಿದೇಶ ಪ್ರಯಾಣ ಮಾಡಬೇಕೆಂಬ ಹಂಬಲವಿದೆ. ರೋಧನ, ಆ ಮನೆಯಲ್ಲಿ ಯಾರೋ ರೋಧಿಸುತ್ತಿದ್ದರು. ಅದೇ ವಚನದಲ್ಲಿ ಬರೆಯಿರಿ. ಮಗು, ಮಕ್ಕಳು. ಸೈನಿಕ, ಸೈನಿಕರು. ಜನರು. ಮಹಿಳೆ, ಮಹಿಳೆಯರು. ವಿರುದ್ಧಾರ್ಥ ಪದಗಳನ್ನು ಬರೆಯಿರಿ. ಜೀವ, ನಿರ್ಜೀವ. ದಯೆ, ನಿರ್ದಯೆ. ರಾತ್ರಿ, ಹಗಲು. ಧರ್ಮ, ಅಧರ್ಮ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಯೋಗವಾಹಕಗಳು ಎಂದರೆ ಅನುಸ್ವರ, ವಿಸರ್ಗ. ಕೆಳಗಡೆ ಆನ್ಸರ್ ಇದೆ ನೋಡಿ. ಒಟ್ಟು ವರ್ಗೀಯ ವ್ಯಂಜನಗಳು 25. ಅನುನಾಸಿಕಗಳು ಔ, ಜ, ಜ್ಞ, ಣ, ನ, ಮ. ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ 13. ವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಮತ್ತು ಲೇಖಕಿಯ ಪರಿಚಯ ನೋಡಿ, ಲಾಸ್ಟ್ ಮೇನಿದು. ಲೇಖಕಿ ಸಾರಾ ಅಬೂಬಕ್ಕರ್ ಅವರು 30 ಜೂನ್ 1936 ಕಾಸರಗೋಡಿನಲ್ಲಿ ಜನಿಸಿದರು. ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಳ್ಳುವುದು ಅಪರೂಪ ಎನ್ನುವ ಸಂದರ್ಭದಲ್ಲೂ ಬರವಣಿಗೆ ಆರಂಭಿಸಿದ ಇವರು ಇಂದು ನಾಡಿನ ಖ್ಯಾತ ಕಥೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯತೆ ಗಳಿಸಿರುವರು. ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ, ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿವೆ. ಕರ್ನಾಟಕ ಸಂಸ್ಕೃತಿ ಚಿಂತಕರಲ್ಲಿ ಇವರು ಒಬ್ಬರಾಗಿದ್ದಾರೆ. ಸೊ ಇಷ್ಟು 10ನೇ ತರಗತಿಯ ಫಸ್ಟ್ ಲ್ಯಾಂಗ್ವೇಜ್ ಮೊದಲನೇ ಪಾಠ ಯುದ್ಧದ್ದು ಕ್ವಶನ್ ಆನ್ಸರ್ಸು. ನೀವು ಕ್ವಶನ್ ಆನ್ಸರ್ಸ್ನ ಮೊಬೈಲಲ್ಲಿ ಓದೋಕ್ಕೆ ಹೋಗ್ಬೇಡಿ, ನೋಟ್ಬುಕ್ಕಲ್ಲಿ ಕಾಪಿ ಮಾಡಿಕೊಂಡು ಆ ನಂತರ ಓದಿ. ನಾನು ಈ ಕ್ವಶನ್ ಆನ್ಸರ್ಸ್ದು ಯುದ್ಧ ಲೆಸನ್ ಎಕ್ಸ್ಪ್ಲನೇಷನ್ ಇನ್ನೂ ಕೊಟ್ಟಿಲ್ಲ.
ಅದನ್ನು ಅದರದ್ದು ನಾನು ಲೆಸನ್ ತುಂಬ ದೊಡ್ಡದಿರೋದ್ರಿಂದ ಅದನ್ನು ಶಾರ್ಟಾಗಿ ನಾನು ಬರಿತಾ ಇದ್ದೀನಿ. ಅದಾಗಿದ ತಕ್ಷಣ ನಾನು ಅದನ್ನು ಕ್ವಶನ್ ಇದು ಯುದ್ಧ ಅದು ಲೆಸನ್ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ. ಅದು ಕೊಟ್ಟಿದ ತಕ್ಷಣ ನಾನು ಈ ಕ್ವಶನ್ ಆನ್ಸರ್ಸ್ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೆಸನ್ ಎಕ್ಸ್ಪ್ಲನೇಷನ್ದು ಲಿಂಕ್ ಕೂಡ ಅದನ್ನು ಆವಾಗ ನಾನು ಹಾಕ್ತೀನಿ. ಓಕೆ ಮಕ್ಕಳ, ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ. ಟೇಕ್ ಕೇರ್, ಬಾಯ್ ಬಾಯ್.